गुड मॉर्निंग, सवेरे का शोर है, ओके। कल क्या हुआ था? अच्छा प्रश्न पूछूंगी, कल कौन सी रस्म हुआ था? पिकनिक का है ना, एक वनडे पिकनिक, वर विहार अंत हेळि ಒಂದು ದಿನದ ಪಿಕ್ನಿಕ್ ಅಂದ್ರೆ ಓ ಪಿಕ್ನಿಕ್ ಐತೆ ಪಿಕ್ನಿಕ್ ಮೇ ಕೋನ್ ಕೋನ್ ಥೆ ಪಿಕ್ನಿಕ್ ಮೇ ಕೋನ್ ಕೋನ್ ಥೆ ಪಿಕ್ನಿಕ್ ಮೇ ಕೋನ್ ಚೂಹಾ ಬಿಲ್ಲಿ ಔರ್ ಚಿಡಿಯಾ ಚಾರ್ ಮೆಂಬರ್ಸ್ ಥೆ ಔರ್ ಏಕ್ ಕೋನ್ ಥೆ ಲೋಗ್ ये चार मेंबर थे। कौन? दूध बिल्ली लाया, चावल रैट लाया और कौन? लकड़ी चिड़िया लाया और कौन क्या लाया? दूध बिल्ली लाया, चावल चिड़िया लाया। हाँ, तीन पिकनिक दूध बना दो डालकर क्या बनाए थे? खीर बनाई थी। बनाकर सभी मिलकर बहुत सार स्वादिष्ट है समझकर सभी खा रहे हैं। चलो आगे पिकनिक जाते समय हम क्या क्या देखे जा सकते हैं, है ना? आज को आज से एक छोटा सा कहानी आपको मैं बताऊंगी। एक पिकनिक जाते समय आपको कहानी होना था, कहानी क्या है आपको मैं आज कहानी आप सुनो, बोला कहानी सुनो कहानी, है ना? बोला कहानी सुनो कहानी, किसका है? बोला कहानी सुनो कहानी। ನಾವು ಕಥೆಯನ್ನು ಜೋಡಿಸೋದು, ಕಥೆಯನ್ನು ಕೇಳೋದು, ಇದ್ರ ಯಾವ ಕಥೆ? ಶೇರ್ ಔರ್ ಚೂಹಾ, ಕೌನ್ ಕೌನ್? ಚೂಹಾ ಔರ್ ಚೂಹಾ ಕೌನ್? ಶೇರ್ जंगल किंग कौन? शेर। ये शेर क्या हुआ था? आराम से खाना खाकर सोया था। ये सोते समय एक बिल के पास ही सोया था। बिल से एक चूहा आया, चूहा कौन? रैट। ओ आराम से सोया है समझकर छिले उसके ऊपर नाचे थे। आराम से खाना खाकर बारा से उसके ऊपर नाच रहा था। किसके ऊपर? शेर के ऊपर नाच रहा था। किसके ऊपर? एक चूहा डांस कर रहा था। चूहा को कुछ पता नहीं था। ये होशियार होकर चूहे को पकड़ ले, पकड़ आज मैं आपको खा लूंगा क्योंकि मेरा नींद उड़ गया है, मैं खा लूंगा। पर चूहा ने बहुत रिक्वेस्ट किया, क्या? प्लीज मुझे छोड़ दो, मैं आप अभी कभी भी आपको नींद कभी भी प्रॉब्लम नहीं करूंगी, मैं मुझे छोड़ दो, मैं इसके बदल में मैं आपको हेल्प करूंगा कभी भी। ये जो से हंसने लगा, क्या ए मुझे क्या, तुम हेल्प करोगे? तुम तो इतना ही छोटा, मैं तो किंग ऑफ फॉरेस्ट, मुझे क्या हेल्प करेगा? ऐसा बोलकर चूहा बहुत गिड़गिड़ाने से ये शेर है ना चला चाहुआ बाग जा।
नहीं खाऊंगा तुच्छ लो, मुझे हेल्प करके संभलकर और छोड़ दे। ये बहुत खुश रहकर आया। तभी एक तीन दिन बाद आफ्टर थ्री डेज बाद वो आया आ रहा था। एंड कौन एंटर? वो क्या है? वो एक जाल लेकर, एक नेट लेकर उसे पकड़ लिया। पकड़कर उसे ले जाने के लिए वो तैयार था। ये गाड़ी लाने के लिए वो अंडर गया। अंडर जाते साथ ही ये जोर से चिल्लाने लगा, मुझे सेवनी सेवनी, मैं जाल में फंस गया। तभी वहीं पर बिल में छुआ तना वो उसे सुनाया और चलो शेर जी को ये कोई पकड़ लिया, कोई आफत आया है, कोई प्रॉब्लम हुआ, चलो मैं चलेंगे जैसा बात करा करने से ये जाल में फंस गया था। इसलिए वो अब मुझे सहेल किया ना समझकर फास्ट से जा को पूरा कुदर दिया। कुदर का ये शेर आजाद बहुत खुश हुआ, हैप्पी हुआ। वो बहुत खुश से नाचने लगा। थैंक यू, आपको इतना ही छोटा समझा था लेकिन मेरा जान आप सेव किया है, मुझे हेल्प किया है। मैं मुझे आपको मैं थैंक्स बोलूंगी। इसलिए आप क्या कर रहे हैं, मैं आपके हेल्प को मैं कभी भी नहीं बोलूंगा। मुझे हेल्प किया है, आपको हेल्प को मैं कभी भी आपको मैं बोलूंगी। संग बोलकर वो दो भी फ्रेंड्स हो गए हैं। फ्रेंड्स होकर जंगल का राजा और ये छोटा सा रैड बहुत खुश थे, आराम से जीना बिताने लगा। गाड़ी ले आने से उसे ही वो घूर कर उसे ही भागा दिया। ये दो भी उतना ही अच्छा फ्रेंड्स हो गए। चलो मैं आपको समझ में आया, लेकिन फोन से भी मैं आपको करण में एक बार बोलूंगी। ये चित्र चित्र स्टोरी खेल को स्टोरी ना कहनी देखो, स्टोरी ना कहनी अंदर इवेलो ಬೇರೆ ಬೇರೆ ಕಡೆ ಇದ್ವು. ಇದು ಜಂಗಲ್ನ ಕಾಡಿನ ರಾಜ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡಿತ್ತು. ಆ ಮಲ್ಕೊಂಡಿದ್ದಲ್ಲ ಅದೇ ಜಾಗದ ಪಕ್ಕದಲ್ಲಿ ಒಂದು ಬಿಲ ಇತ್ತು. ಆ ಬಿಲ್ಲಿಂದ ಇಲ್ಲಿ ಹೊರಗೆ ಬಂದು ಆರಾಮವಾಗಿ ಆಟ ಆಡ್ತು. ಇದಕ್ಕೆ ಸಿಟ್ಟು ಬಂದು ಶೇರ್ಗೆ ಹಿಡ್ಕೊಂಡ್ಬಿಡ್ತು. ಹಿಡ್ಕೊಂಡು ನಿನ್ನ ತಿಂದ್ಬಿಡ್ತೀನಿ, ನನಗೆ ನಿತ್ಯ ಹಾಳು ಮಾಡ್ತಿದ್ದೀನಿ ನೀನು ಅಂತ ಹೇಳಿ ಜೋರಾಗಿ ಕಿಚ್ಚಿತು. ಆವಾಗ ಇದು ಇಲ್ಲಿ ಎದ್ರಿ ಇಲ್ಲ ಇಲ್ಲ ನನ್ನ ದಯವಿಟ್ಟು ಕ್ಷಮಿಸು, ನಾನು ಇನ್ನೊಂದ್ಸರಿ ಏನು ಮಾಡಲ್ಲ, ನಾನು ಇವತ್ತು ಬಿಟ್ಟುಬಿಡು, ಇವ್ರು ಬಿಟ್ಟರೆ ನೀನು ನಾನು ಇನ್ನೊಮ್ಮೆ ಹೆಲ್ಪ್ ಮಾಡ್ತೀನಿ, ಪ್ಲೀಸ್ ಬಿಟ್ಟುಬಿಡು, ನನಗೆ ಗೊತ್ತಿಲ್ಲ ನೀನು ಮಲ್ಕೊಂಡಿದ್ಯಾ ಅಂತ ಹೇಳಿ ನಾನು ಅದಕ್ಕೆ ನಿನ್ನ ಡ್ಯಾನ್ಸ್ ಮಾಡಿದ್ದೆ, ದಯವಿಟ್ಟು ಕ್ಷಮಿಸು ಅಂತ ಹೇಳಿ. ಆದರೆ ಈ ಹುಲಿ ಸಿಂಹ ಹೇಗೆ ಮಾಡ್ತು, ಓ ನೀನು ನಿನಗೆ ಬಿಟ್ಟು ನೀನು ಸಿಗಲ್ಲ ಅಂದರೆ ಪ್ಲೀಸ್ ನಾನು ನಿನಗೆ ಹೆಲ್ಪ್ ನೀನೇ ಹೆಲ್ಪ್ ಮಾಡ್ತೀಯಾ ನನಗೆ, ನೀನು ನೀನು ಇರೋದೇ ಇಷ್ಟ, ನಾನು ಈ ಕಾಡಿನ ರಾಜ, ನಿನ್ನಿಂದ ನನಗೆ ಹೇಗೆ ಹೆಲ್ಪ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತು. ಆಗ ಇಲ್ಲ ಇಲ್ಲ ನಾನು ನಿನಗೆ ಏನಾದರೂ ಹೆಲ್ಪ್ ಮಾಡಿದ್ರೆ ಪ್ಲೀಸ್ ನನಗೆ ಬಿಟ್ಟುಬಿಡು, ನನಗೆ ಗೊತ್ತಿರಲಿಲ್ಲ ಅಂದಾಗ ಹೋಗ್ಬಿಟ್ಬಿಡು, ನನಗೆ ನಿನ್ನನ್ನು ತಿಂದುಬಿಡ್ತಿದ್ದೆ, ನಾನು ಹೊಟ್ಟೆ ತುಂಬ ಊಟ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನೀನು ತಿಂತಿಲ್ಲ ಹೋಗು ನೀನು ಅಂತ ಹೇಳ್ತು. ಹಂಗೆ ಹೇಳಿ ಹೋಗಲೇ ಖುಷಿಯಿಂದ ಇಲ್ಲಿ ಮನೆ ಬಿಲ್ಲಕ್ಕೆ ಬಂತು. ನಂತರ ಏನಾಯಿತು, ಮೂರು ನಾಲ್ಕು ದಿನ ಆದಮೇಲೆ ಈ ಶೇರು ತನ್ನ ಪಾಡಿನ ಕಾಡಿನ ಹೋಗ್ತಾ ಇರ್ಬೇಕಾದ್ರೆ ಬೇಟೆಗಾರ ನೋಡ್ಬೇಕು ನೋಡಿ ಅದನ್ನ ಇಟ್ಕೊಬೇಕು ಅಂತ ಹೇಳಿ ಒಂದು ಬಲೆನ ಹಾಕ್ಬಿಟ್ಟ. ಮೇಲಿಂದ ಬಲೆನ ಹಾಕಿದ ಅದು ಬಲೆ ಒಳಗೆ ಸಿಕ್ಕಾಕೊಂಡ್ಬಿಡ್ತು. ಅವ್ನು ಈ ಬಲೆ ಅಂದರೆ ಇದರಲ್ಲೇ ಇರ್ತಿದ್ದು, ನಾನು ಹೋಗಿ ಇದನ್ನು ತಗೊಂಡು ಹೋಗಿ ಗಾಡಿ ತರೋಣ ಅಂತ ಹೇಳಿ ಅದು ಏನು ಮಾಡಿದೆ ಬೇಟೆಗಾರ ಆ ಕಡೆ ಹೋದಾಗ ಇದು ಜೋರ ಗರ್ಜನೆ ಮಾಡೋಕೆ ಶುರು ಮಾಡಿತು. ನನಗೆ ಕಾಪಾಡ್ರಿ, ನಾನು ಸಿಕ್ಕಾಕೊಂಡ್ಬಿಟ್ಟು ಬಲೆ ಒಳಗೆ ನನ್ನನ್ನು ಕಾಪಾಡ್ರಿ ಅಂತ ಹೇಳಿ ಜೋರ ಕರೆಸಿದಾಗ ಅಲ್ಲೇ ಬೆಳೆದಲ್ಲಿದ್ದ ಇಲ್ಲಿಗೆ ಕೇಳಿಸಿಕೊಯ್ಯೋ, ನನಗೆ ಹೆಲ್ಪ್ ಮಾಡಿದ ನನ್ನ ಜೀವ ಉಳಿಸಿದಂತಹ ಈ ಸಿಂಹಕ್ಕೆ ನಾನು ಜೀವ ಉಳಿಸಬೇಕು, ಏನೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದೆ, ಏನೋ ಪ್ರಾಬ್ಲಮ್ ಸಿಕ್ಕಾಕೊಂಡಿದೆ ಅಂತ ಹೇಳಿ ಏನು ಮಾಡ್ತು ಫಾಸ್ಟ್ ಆಗ ಇದು ಮನೆಯಲ್ಲಿ ಸಿಕ್ಕಾಕೊಂಡಿತ್ತು. ಅವಾಗ ಏನು ಮಾಡ್ತು, ಸರಿ ಸರಿ ಎಲ್ಲ ನೆಟ್ಟನ್ನು ಕೊಚ್ಚಿ ತೆಗೆದುಬಿಡ್ತು ಹಂಗಲ್ಲಿ ಕಡ್ದು ಕಡ್ದು. ಈ ಶೇರು ಫ್ರೀ ಆಗೋದು, ಆಸಾದಾಗೋದು. ಆಸಾದಾದಾಗ ಇಬ್ಬರು ಒಳ್ಳೆ ಗುಡ್ ಫ್ರೆಂಡ್ಸ್ ಆದರು, ಥ್ಯಾಂಕ್ಸ್ ಅಪ್ಪ ನೀನು ಇಷ್ಟೇ ಇಷ್ಟಿದ್ದೀಯ, ನಿನ್ನಿಂದ
ಆವಾಗ ನನಗೆ ಕಾಡಿನ ರಾಜ ಅಂತ ನನಗೆ ಜಂಬ ಇತ್ತು, ನನಗೆ ಸೊಕ್ಕಿತ್ತು, ನನಗೆ ನಿನ್ನಿಂದ ಹೆಲ್ಪ್ ಆಗಲ್ಲ, ನೀನು ಭಾಳ ಸಣ್ಣ ಮಾಡಿದೆ, ನೀನು ನನ್ನ ಪ್ರಾಣನ ಓಡಿಸಿದ್ದೆ, ನಾನು ನೀನು ಇವತ್ತಿಂದ ಫ್ರೆಂಡ್ಸ್. ಅಷ್ಟೊತ್ತಿಗೆ ಅಂಟರ್ ಮಾಡಿದ ಗಾಡಿ ತಗೊಂಡ್ಬಂದಾಗ ಇವೆರಡೂ ಸೇರಿಕೊಂಡು ಅವನಿಗೆ ಎದುರಿಸಿ ಅವನಿಗೆ ಅಲ್ಲಿಂದ ಓಡೋಡಿಸೋಕ್ಕೆ ಓಡಿಸ್ಬಿಟ್ಟು ಇವರಿಬ್ರು ಗುಡ್ ಫ್ರೆಂಡ್ಸ್ ಆಗಿದ್ರು. ನೋಡ್ರಿ ಮಕ್ಕಳೇ, ಇದೇ ಇದರ ನೀತಿ ಏನಂದ್ರೆ ನಾವು ಯಾರಿಗೂ ಸಂಭವ ಅಂತ ತಿಳಿಬಾರ್ದು, ಎಲ್ಲರಿಗೆ ಎಲ್ಲರಿಗೂ ಸಹಾಯ ಆಗುತ್ತೆ. ಕೊಯ್ಲಿ ಛೋಟ ಮಾಸ ಎ ಛೋಟ ಮಾಸ ಬಶ್ಕ ಕೊಯ್ಲಿ ಇಸೆ ಕೈಸೆ ರೂಪಿಸೆ ನಮಗೆ ಹೆಲ್ಪ್ ಅಂತ ಅಪ್ಪ ಸಮರ್ಶನ ಯಾವ ಒಂದು ರೂಪದಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಬೇಕು ಮಕ್ಕಳೇ. ಯಾರಿಗೂ ಸಣ್ಣವರು ತಿಳಿದೇನೆ, ಎಲ್ಲರಿಗೂ ನಾವು ಕ್ಷಮನ ಚಲಿಸಬೇಕು ಮತ್ತು ಅವರಿಂದ ನಮಗೆ ಸಹಾಯ ಸಿಕ್ಕೇ ಸಿಗುತ್ತೆ. ತಪ್ಪು ಮಾಡೋ ಸಹಜ, ಕ್ಷಮಿಸೋದು ದೊಡ್ಡವರು. ಓಕೆ ಚಿಲ್ಡ್ರನ್ಸ್, ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಂಡು ಇವತ್ತಿನ ಕ್ಲಾಸ್ ನಾನು ಮುಗಿಸ್ತಾ ಇದ್ದೀನಿ. ಓಕೆ, ಥ್ಯಾಂಕ್ ಯು.